ಸ್ವಾಗತ, ನಾನು ಶ್ರುತಿರಾಜ್. ಸಚಿವ ಸಂಪುಟ ಸರ್ಕಸ್ಗೆ ಹೈತರೆ, ಯಾರಿಗೆ ಯಾವ ಖಾತೆ ಹಂಚಿಕೆ, ಯಾವ ಜಿಲ್ಲೆಗೆ ಎಷ್ಟು ಸಚಿವ ಸ್ಥಾನ, ಜಾತಿ ಪ್ರದೇಶವಾರು ಲೆಕ್ಕಾಚಾರ ಹೇಗಿದೆ, ಇದೇ ಹೊತ್ತಿನ ಸ್ಪೆಷಲ್ ಸಂಪೂರ್ಣ ಸಂಪುಟ. ದೆಹಲಿಯಲ್ಲಿ ಸಿದ್ದು ಸಚಿವ ಸಂಪುಟದ ಪ್ರಹಸನ ಅಂತ್ಯ ಆಗಿದೆ. ನಾಳೆ ಬೆಳಗ್ಗೆ 11:45ಕ್ಕೆ ನೂತನ ಸಚಿವರುಗಳೆಲ್ಲರೂ ಕೂಡ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡುತ್ತಾರೆ. ರಾಜಭವನದ ಗಾಜಿನ ಮನೆಯಲ್ಲಿ ಪ್ರಮಾಣ ವಚನ ಸಮಾರಂಭ ಇದೆ. ದೆಹಲಿಯಲ್ಲಿ ಫೈನಲ್ ಆಗಿ ಸಿದ್ದರಾಮಯ್ಯನವರ ಸಚಿವ ಸಂಪುಟದ ಪ್ರಹಸನ ಅಂತ್ಯ ಆಗಿದೆ. ಆಲ್ಮೋಸ್ಟ್ ನಾಳೆ ಬೆಳಗ್ಗೆ 11:45ಕ್ಕೆ ನೂತನ ಸಚಿವರುಗಳೆಲ್ಲರೂ ಕೂಡ ಗಾಜಿನ ಮನೆಯಲ್ಲಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡುತ್ತಾರೆ. ಸಿದ್ದು ಹಾಗೆ ಡಿಕೆಶಿ ಪಟ್ಟಿಗೆ ಖರ್ಗೆ ಅವರು ಅಂತಿಮ ಮುದ್ರೆಯನ್ನು ಕೂಡ ಹಾಕಿದ್ದಾರಂತೆ. ನಾಳೆ 24 ಸಚಿವರ ಪ್ರಮಾಣ ವಚನ ನಡೆಯುತ್ತೆ. ಬಹುತೇಕವಾಗಿ ಫಿಕ್ಸ್ ಆಗ್ತಾ ಇದೆ ಪ್ರಮಾಣ ವಚನ ಮಾಡೋದು. ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಪ್ರಮಾಣ ವಚನವನ್ನ ಆ ಸಚಿವರಿಗೆ ಬೋಧಿಸ್ತಾರೆ. ಅದಕ್ಕೆ ಬೇಕಾಗಿರುವಂತಹ ತಯಾರಿಗಳೆಲ್ಲ ಕೂಡ ಆಗ್ತಾ ಇದೆ. ಸಚಿವ ಸಂಪುಟ ಸರ್ಕಸ್ಗೆ ಹೈಕಮಾಂಡ್ನಿಂದ ತೆರೆ ಬಿದ್ದಿದೆ. ಯಾರಿಗೆ ಯಾವ ಖಾತೆ ಹಂಚಿಕೆಯನ್ನು ಮಾಡ್ತಾರೆ ಅನ್ನೋ ಕುತೂಹಲ ಇದೆ. ಜೊತೆಗೆ ನಾಳೆ ಯಾರೆಲ್ಲ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ ಅನ್ನೋ ಲೆಕ್ಕಾಚಾರಗಳು ಕೂಡ ಇದೆ. ಪೂರ್ಣ ಪ್ರಮಾಣದ ಸಂಪುಟ ರಚನೆಗೆ ಈಗಾಗಲೇ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಕ್ಷಣಗಣನೆ ಇದೆ. ನಾಳೆ 24 ಸಚಿವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ನ್ಯೂಸ್ 18 ನಲ್ಲಿ ಸಂಭಾವ್ಯ ಸಚಿವರ ಎಕ್ಸ್ಕ್ಲೂಸಿವ್ ಪಟ್ಟಿಯನ್ನು ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಪೂರ್ಣ ಪ್ರಮಾಣದ ಸಂಪುಟವನ್ನು ರಚನೆ ಮಾಡಬೇಕು ಅಂತ ಹೇಳಿ ಹೈಕಮಾಂಡ್ನ ಮಟ್ಟದಲ್ಲಿ ಈಗಾಗಲೇ ಕಂಪ್ಲೀಟ್ ಆಗಿ ಪ್ರಹಸನ ಅಂತ್ಯ ಆಗಿದೆ. ನ್ಯೂಸ್ 18 ನಲ್ಲಿ ಸಂಭಾವ್ಯ ಸಚಿವರು ಯಾರ್ಯಾರು ಅನ್ನೋದ್ರ ಎಕ್ಸ್ಕ್ಲೂಸಿವ್ ಪಟ್ಟಿ ಲಭ್ಯ ಆಗಿದೆ. ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಸೊ ಪ್ರಮುಖವಾಗಿ ಮಾಜಿ ಪರಿಷತ್ನ ಸದಸ್ಯ ಭೋಸರಾಜು ಅವರಿಗೆ ಸಚಿವ ಸ್ಥಾನ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದ್ರೆ ಆ ಸಂಭವನೀಯ ಸಚಿವರುಗಳು ಯಾರ್ಯಾರು ಅನ್ನೋ ಲೆಕ್ಕಾಚಾರಗಳು ಕೂಡ ಕಂಡು ಬರ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಲಾಬಿ ಆಯ್ತು, ದೊಡ್ಡ ಮಟ್ಟದಲ್ಲಿ ಸರ್ಕಸ್ಗಳಾಯ್ತು, ಒತ್ತಡ ಆಯ್ತು, ಎಲ್ಲ ವಿಚಾರಗಳಾದ ಮೇಲೆ ಫೈನಲ್ ಆಗಿ ಅಧಿಕೃತವಾಗಿ ಅಂತಿಮ ಮುದ್ರೆಯನ್ನ ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮುಖ್ಯಮಂತ್ರಿ ಹಾಗೆ ಉಪಮುಖ್ಯಮಂತ್ರಿ ಅವರು ತೆಗೆದುಕೊಂಡು ಹೋದಂತಹ ಸಚಿವರ ಲಿಸ್ಟ್ಗೆ ಮುದ್ರೆಯನ್ನ ಹಾಕಿದ್ದಾರಂತೆ. ಹಾಗಾದ್ರೆ ನಾಳೆ ಆ ಸಂಭವನೀಯ ಸಚಿವರು ಯಾರ್ಯಾರು, ಯಾರ್ಯಾರೆಲ್ಲ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಬಹುದು, ಯಾರ್ಯಾರಿಗೆಲ್ಲ ಅವಕಾಶಗಳು ಸಿಗುತ್ತೆ, ನಾವು ತೋರಿಸ್ತಾ ಇದೀವಲ್ಲ ಲಿಸ್ಟ್, ಇದು ನ್ಯೂಸ್ 18ಗೆ ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕಿರುವಂತಹ ಲಿಸ್ಟ್ ಇದು. ಇದರಲ್ಲಿ ಸಂಭಾವ್ಯ ಸಚಿವರು ಆಲ್ಮೋಸ್ಟ್ ನಾವು ತೋರಿಸುವಂತದ್ರಲ್ಲಿ ಒಂದು ಎರಡು ವೇರಿಯೇಷನ್ ಆಗೋದು ಬಿಟ್ರೆ, ಅಂತಿಮವಾಗಿ ಕೆಲವೊಂದಿಷ್ಟು ಎರಡು ಒಂದು ಹೆಸರುಗಳು ತೆಗೆದು ಹೊಸ ಹೆಸರುಗಳು ಸೇರ್ಪಡೆ ಆಗೋದು ಬಿಟ್ರೆ ಆಲ್ಮೋಸ್ಟ್ ಇದೇ ಹೆಸರುಗಳು ಫೈನಲ್ ಅಂತ ಹೇಳಲಾಗ್ತಾ ಇದೆ. ಈಶ್ವರ್ ಖಂಡ್ರಿ ಅವರು ಭಾಲ್ಕಿ ವಿಧಾನಸಭಾ ಕ್ಷೇತ್ರದ ಈಶ್ವರ್ ಖಂಡ್ರಿ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿಯ ಇಲಾಖೆಯ ಜವಾಬ್ದಾರಿಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕೊಡೋದ್ರ ಮುಖಾಂತರ ನಾಳೆ ಇವರು ಕೂಡ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಸವನ ಬಾಗೇವಾಡಿಯ ಶಾಸಕರಾಗಿರುವಂತಹ ಶಿವಾನಂದ ಪಾಟೀಲ್ ಅವರು ಕೂಡ ನಾಳೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನು ಶಹಾಪುರ ಶಾಸಕರಾಗಿರುವಂತಹ ಶರಣಬಸಪ್ಪ ದರ್ಶನಾಪುರ ಅವರು ಕೂಡ ಮತ್ತೊಂದು ಕಡೆಗೆ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಜವಾಬ್ದಾರಿಯನ್ನ ಡಾಕ್ಟರ್ ಹೆಚ್ ಸಿ ಮಹಾದೇವಪ್ಪ ಅವರಿಗೆ ಕೊಡಬೇಕು ಅನ್ನೋ ತೀರ್ಮಾನಗಳಾಗಿದೆಯಂತೆ. ಮತ್ತೊಂದು ಕಡೆ ಪಿರಿಯಾಪಟ್ಟಣ ಶಾಸಕರಾಗಿರುವಂತಹ ಕೆ ವೆಂಕಟೇಶ್ ಅವರು, ಸೊ ಇವರು ಕೂಡ ಆಲ್ಮೋಸ್ಟ್ ನಾಳೆ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಸೊ ಇವರೆಲ್ಲರೂ ಕೂಡ ಸಂಭವನೀಯ ಸಚಿವರು. ಇನ್ನು SS ಮಲ್ಲಿಕಾರ್ಜುನ್ ಅವರು ತೋಟಗಾರಿಕಾ ಇಲಾಖೆಯ ಜವಾಬ್ದಾರಿಯನ್ನು ಅವರಿಗೆ ಕೊಡುವಂತಹ ಸಾಧ್ಯತೆಗಳಿದೆ. ಇನ್ನು ಭೈರತಿ ಸುರೇಶ್ ಅವರು, ಸೊ ಒಬ್ಬರನ್ನ ನೀವು ಫೈನಲ್ ಮಾಡ್ಕೊಬಿಡಿ, ಅವರನ್ನ ಮಾತ್ರ ಚೇಂಜ್ ಮಾಡೋಲ್ಲ ಅಂತ ಏನ್ ಹೇಳಿದ್ರು. ಸೊ ಭೈರತಿ ಸುರೇಶ್ ಅವರನ್ನ ಸಿದ್ದರಾಮಯ್ಯನವರು ಕೂಡ ಹೇಳಿದ್ರು. ಮತ್ತೊಂದು ಕಡೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಡಿಕೆ ಶಿವಕುಮಾರ್ ಅವರು ಸೂಚಿಸಿದ್ರು. ಸೊ ಹಾಗಾಗಿ ಭೈರತಿ ಸುರೇಶ್ ಅವರಿಗೆ ಸಣ್ಣ ಕೈಗಾರಿಕೆ ಜೊತೆಗೆ ಪೌರಾಡಳಿತವನ್ನ ಕೊಡುವಂತಹ ಸಾಧ್ಯತೆಗಳಿದೆ. ಕೃಷ್ಣ ಭೈರೇಗೌಡರಿಗೂ ಕೂಡ ಕೃಷಿ ಇಲಾಖೆಯನ್ನ ಕೊಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನು ಮತ್ತೊಂದು ಕಡೆಗೆ ಬೀದರ್ನ ರಹೀಂ ಖಾನ್ ಅವರು ಕೂಡ ಸಂಭವನೀಯ ಸಚಿವರು ಅಂತ ಹೇಳಲಾಗ್ತಾ ಇದೆ. ಪುಟ್ಟರಂಗ ಶೆಟ್ಟಿ ಅವರು ಚಾಮರಾಜನಗರದ ಶಾಸಕರು, ಅವರಿಗೂ ಕೂಡ ಕೊಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನು ಚಿಂತಾಮಣಿಯ ಶಾಸಕರಾಗಿರುವಂತಹ ಸುಧಾಕರ್, ಇವರಿಗೂ ಕೂಡ ನಾಳೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುವಂತಹ ಒಂದು ಸೌಭಾಗ್ಯ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಗದಗದ HK ಪಾಟೀಲ್ ಕೂಡ ರೆಸ್ಟ್ ನಲ್ಲಿದ್ದಾರೆ. ಇನ್ನು ಚಲುವರಾಯಸ್ವಾಮಿ ಅವರಿಗೂ ಕೂಡ ಆಹಾರ ನಾಗರಿಕ ಪೂರೈಕೆ ಇಲಾಖೆಯ ಜವಾಬ್ದಾರಿಯನ್ನ ಕೊಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. KN ರಾಜಣ್ಣ ಅವರಿಗೆ ಸಹಕಾರ ಇಲಾಖೆಯ ಜವಾಬ್ದಾರಿಯನ್ನ ಕೊಡುವಂತಹ ಲೆಕ್ಕಾಚಾರಗಳನ್ನ ಈಗಾಗಲೇ ಹೈಕಮಾಂಡ್ನ ಮಟ್ಟದಲ್ಲಿ ಮಾಡಲಾಗಿದೆ ಅನ್ನೋ ಲೆಕ್ಕಾಚಾರಗಳಿದೆ. ಇನ್ನು ಪ್ರವಾಸೋದ್ಯಮ ಇಲಾಖೆಯ ಜವಾಬ್ದಾರಿಯನ್ನ ಸಂತೋಷ್ ಲಾಡ್ ಅವರಿಗೆ ಕೊಡಬೇಕು ಅಂತ ತೀರ್ಮಾನಗಳಾಗಿದೆ. ಇನ್ನು ಪ್ರಮುಖವಾಗಿ ಕೊನೆ ಮೂಮೆಂಟ್ ನಲ್ಲಿ ಮಧು ಬಂಗಾರಪ್ಪ ಅವರ ಹೆಸರು ಕೂಡ ಕಂಡು ಬರ್ತಾ ಇದೆ. ಇಡಿಗ ಸಮುದಾಯದಿಂದ ಅವರಿಗೂ ಕೂಡ ಮಂತ್ರಿಯ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ದೊಡ್ಡ ಮಟ್ಟದ ಲಾಬಿ ಆಯಿತು. ಯಾಕಂದ್ರೆ ಸ್ವತಃ ಅವರ ಸಹೋದರಿ ಗೀತಾ ಶಿವ ರಾಜ್ಕುಮಾರ್ ಅವರೇ ಸುರ್ಜೇವಾಲಾ ಅವರು ಗೀತಾ ಶಿವಣ್ಣ ಅವರ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಸೊ ಲಾಬಿಯನ್ನ ನಡೆಸಿದ್ರು. ಚರ್ಚೆಗಳಾದ ಮೇಲೆ ಇಮಿಡಿಯೇಟ್ ಆಗಿ ಅವರ ಹೆಸರು ಹೈಕಮಾಂಡ್ನ ಲೆವೆಲ್ಗೆ ಹೋಯಿತು. ಆ ನಂತರ ಮಂಕಾಳ ವೈದ್ಯರಾಗಿರುವಂತಹ ಮೀನುಗಾರಿಕೆ ಸೊ ಇಲಾಖೆಯನ್ನ ಕೊಡುವಂತಹ ಸಾಧ್ಯತೆಗಳಿದೆ ಮಂಕಾಳ ವೈದ್ಯ ಅವರಿಗೆ.
ಇವೆಲ್ಲವೂ ಕೂಡ ಲೆಕ್ಕಾಚಾರಗಳು ಈಗಾಗಲೇ ಆಲ್ಮೋಸ್ಟ್ ಫೈನಲ್ ಆಗಿರುವಂತಹ ಸಂಭವನೀಯ ಸಚಿವರು. ಸೊ ಇದರಲ್ಲಿ ಒಂದು ಎರಡು ಹೆಸರುಗಳು ವೇರಿಯೇಷನ್ ಆಗೋದು ಬಿಟ್ರೆ ಸೊ ಇನ್ಯಾವುದು ಕೂಡ ಚೇಂಜಸ್ ಆಗೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಶಿವರಾಜ ತಂಗಡಗವರಿಗೆ ಯುವ ಸಬಲೀಕರಣ ಕ್ರೀಡೆ ಕೊಡುವಂತಹ ಜವಾಬ್ದಾರಿ ಅಂದ್ರೆ ಆ ಇಲಾಖೆಯ ಜವಾಬ್ದಾರಿಯನ್ನು ಕೊಡುವಂತಹ ಸಾಧ್ಯತೆ. ಇನ್ನು ಆರ್ ಬಿ ತಿಮ್ಮಾಪುರ ಅವರು ಮುಧೋಳ ಕ್ಷೇತ್ರದ ಶಾಸಕರು, ಸೊ ಅವರಿಗೂ ಕೂಡ ನಾಳೆ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡುವಂತಹ ಒಂದು ಸೌಭಾಗ್ಯ ಇದೆ ಅಂತ ಹೇಳಲಾಗ್ತಾ ಇದೆ. ಇವರೆಲ್ಲರೂ ಕೂಡ ಸಂಭವನೀಯ ಸಚಿವರು, ಆಲ್ಮೋಸ್ಟ್ ಫೈನಲ್ ಆಗಿದೆ. ಇವರ ಹೆಸರುಗಳಿಗೆ ಅಂಕಿತ ಬಿದ್ದಾಗಿದೆ ಅನ್ನೋ ಎಕ್ಸ್ಕ್ಲೂಸಿವ್ ಲಿಸ್ಟ್ ಅನ್ನ ನ್ಯೂಸ್ 18 ನಿಮ್ಮ ಮುಂದೆ ಇಡ್ತಾ ಇರೋದು. ಇನ್ನು ಹಾವೇರಿಯ ಭಾಗದ ಶಾಸಕರಾಗಿರುವಂತಹ ರುದ್ರಪ್ಪ ಲಮಾಣಿ ಅವರ ಹೆಸರು ಕೂಡ ಆಲ್ಮೋಸ್ಟ್ ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸೇಡಂನ ಶರಣ ಪ್ರಕಾಶ್ ಪಾಟೀಲ್ ಅವರು ಮಾಜಿ ಪರಿಷತ್ನ ಸದಸ್ಯರಾಗಿರುವಂತಹ ಭೋಸರಾಜು ಅವರು, ಸೊ ಈಗ ಇವರಿಗೂ ಕೂಡ ಮಾಜಿ ಪರಿಷತ್ನ ಸದಸ್ಯ ಭೋಸರಾಜು ಅವರಿಗೂ ಕೂಡ ಈಗ ಮಂತ್ರಿಮಂಡಲದಲ್ಲಿ ಅವರಿಗೂ ಕೂಡ ಸ್ಥಾನಮಾನಗಳನ್ನು ಕೊಡಬೇಕು, ಒಂದು ಖಾತೆಯ ಜವಾಬ್ದಾರಿಯನ್ನು ಕೊಡಬೇಕು ಅನ್ನೋ ತೀರ್ಮಾನವನ್ನು ಮಾಡ್ತಾ ಇದ್ದಾರೆ. ಇನ್ನು ಬಳ್ಳಾರಿ ಗ್ರಾಮೀಣದ ನಾಗೇಂದ್ರ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಆಕಾಂಕ್ಷಿ ಆಗಿದ್ರು, ಅವರಿಗೂ ಕೂಡ ಆಲ್ಮೋಸ್ಟ್ ಸಿಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಸೊ ನೋಡಬೇಕು ನಾಳೆ ಹಾಗಾದ್ರೆ ಗಾಜಿನ ಮನೆಯಲ್ಲಿ ಯಾರೆಲ್ಲ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ ಸಚಿವರುಗಳಾಗಿ ಅನ್ನೋ ಲೆಕ್ಕಾಚಾರಗಳು ಕಂಡು ಬರ್ತಾ ಇದೆ. ಸೊ ಇದಾದ ಮೇಲೆ ಇದು ಒಂದ್ ರೀತಿ ಆಯ್ತು, ಮತ್ತೊಂದು ಕಡೆ ಇನ್ಯಾವ ಮಟ್ಟಿಗೆ ದೊಡ್ಡ ಅಸಮಾಧಾನ ಆಗತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಅದನ್ನು ಕೂಡ ಕಾದ್ ನೋಡೋಣ. ಹಾಗಾದ್ರೆ ನ್ಯೂಸ್ 18 ಗೆ ಎಕ್ಸ್ಕ್ಲೂಸಿವ್ ಆಗಿ ಲಭ್ಯ ಆಗಿರುವಂತಹ ಈ ಸಂಭವನೀಯ ಸಚಿವರಲ್ಲಿ ಕೊನೆ ಮೊಮೆಂಟ್ ನಲ್ಲಿ ಯಾರ್ದಾದ್ರೂ ಹೆಸರುಗಳು ಸೇರ್ಕೊಳ್ಳಬಹುದಾ ಅನ್ನೋ ಲೆಕ್ಕಾಚಾರಗಳಿದೆಯಲ್ಲ, ಇದೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ಲಿಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ ಪಟೇಲ್. ಪಟೇಲ್ರೆ, ಈಗ ನ್ಯೂಸ್ 18 ಗೆ ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕಿರುವಂತಹ ಸಚಿವರ ಲಿಸ್ಟ್, ಸಂಭವನೀಯ ಸಚಿವರು ಇವರೇ ಆಲ್ಮೋಸ್ಟ್ ಫೈನಲ್ ಅಂತ ಹೇಳಿ ಎಐಸಿಸಿ ಅಧ್ಯಕ್ಷರು ಕೂಡ ಅಧಿಕೃತವಾಗಿ ಮುದ್ರೆಯನ್ನು ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಬಲ್ಲ ಮೂಲಗಳ ಮಾಹಿತಿಯಿಂದ. ಸೊ ಈ ವಿಚಾರದಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಿ, ನಾಳೆ ಯಾರೆಲ್ಲ ಪ್ರಮಾಣ ವಚನ ಸ್ವೀಕಾರ ಮಾಡುವಂತಹ ಸೌಭಾಗ್ಯ ಒದಗಿ ಬರಬಹುದು ಅನ್ಸುತ್ತೆ? ಶ್ರುತಿ ರಾಜ್, ಈ ಕ್ಷಣ ದೆಹಲಿಯಲ್ಲಿ ಲೀಸ್ಟ್ ಆಗಿರ್ತಕ್ಕಂಥ ಈ 24 ಹೆಸರುಗಳ ಪಟ್ಟಿ, ಈ ಪಟ್ಟಿ ಬಹುತೇಕ ಕೊನೆ ಗಳಿಗೆಯಲ್ಲಿ ಬಹುಶಃ ಒಂದು ಅಥವಾ ಎರಡು ಹೆಸರುಗಳು ಬದಲಾಗುವ ಸಾಧ್ಯತೆ ಇರತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಲಕ್ಷ್ಮಣ್ ಸವದಿ ಅವರನ್ನ ಮಂತ್ರಿ ಮಾಡೋ ವಿಚಾರವನ್ನ ಹೈಕಮಾಂಡ್ ವಿವೇಚನೆಗೆ ಬಿಟ್ಟಿರುವಂತದ್ದು. ಹಾಗಾಗಿ ಈ ಪಟ್ಟಿಯಲ್ಲಿ ಎಚ್ ಕೆ ಪಾಟೀಲ್ ಅಥವಾ ಆರ್ ಬಿ ತಿಮ್ಮಪ್ಪರ್ ಅವರನ್ನ ಬದಲಿಗೆ ಯಾರಾದ್ರೂ ಲಕ್ಷ್ಮಣ್ ಸವದಿಯನ್ನು ಸೇರಿಸೋದು ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಆದ್ರೆ ಬಹುತೇಕ ಇಲ್ಲಿರ್ತಕ್ಕಂಥ 22 ಜನರ ಹೆಸರು ಅಂತಿಮ ಅಂತಲೇ ಕೂಡ ಹೇಳಲಾಗ್ತಿರುವಂತದ್ದು. ಯಾಕಂತ ಹೇಳಿದ್ರೆ ಈ ಕ್ಷಣ ಚರ್ಚೆ ಆಗ್ತಿರುವಂತದ್ದು, ನಂತರ ಸಂಜೆ ನಂತರ ಅಂತಿಮ ಹಂತದ ಸಭೆ ನಡೆತಿರುವಂತದ್ದು. ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸದಲ್ಲಿ ಈ ಒಂದು ಪಟ್ಟಿ ಇಟ್ಕೊಂಡು ಜಾತಿವಾರು, ಪ್ರಾದೇಶಿಕವರು, ಸಾಮಾಜಿಕವಾರು ಯಾವ ರೀತಿ ಅನುಕೂಲ ಆಗುತ್ತೆ ಮತ್ತು ಲೋಕಸಭೆ ಚುನಾವಣೆಯಲ್ಲಿ ಎಷ್ಟು ಅನುಕೂಲ ಆಗುತ್ತೆ ಮತ್ತು ಜಾತಿ ಲೆಕ್ಕಾಚಾರದಲ್ಲಿ ಕೊಟ್ಟಿರುವಂತದ್ದು ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಅದು ಸಮಂಜಸ ಅನ್ನೋದ್ರ ಬಗ್ಗೆ ಈಗಾಗಲೇ ಚರ್ಚೆ ಆಗ್ತಿದೆ. ಆಗಾಗಲೇ ಈ ಚರ್ಚೆಯ ಪ್ರಕಾರ ನೋಡಿದ್ರೆ ಇಲ್ಲಿ ವೀರಶೈವ ಸಮಾಜ, ಲಿಂಗಾಯತ ಸಮಾಜಕ್ಕೆ ಎಷ್ಟು ಒತ್ತು ಕೊಟ್ಟಿರುವಂತದ್ದು, ಈ ಬಾರಿ ಅತಿ ಹೆಚ್ಚು ಶಾಸಕರು ಗೆದ್ದಿರುವಂತದ್ದು ಮತ್ತು ವೀರಶೈವ ಲಿಂಗಾಯತರು ಕೂಡ ಹೆಚ್ಚು ಕೈ ಹಿಡಿದಿರುವಂತದ್ದು ಇಲ್ಲಿ ನಾವು ಗಮನಿಸಬಹುದು. ಹಾಗಾಗಿ ಇಲ್ಲಿ ಈಶ್ವರ್ ಖಂಡ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್, ಶರಣಬಸಪ್ಪ, ದರ್ಶನಾಪುರ್, ಎಸ್ಎಸ್ ಮಲ್ಲಿಕಾರ್ಜುನ ಸೇರಿದಂತೆ ಈಗಾಗಲೇ ಅಲಿ ಎಂ ಬಿ ಪಾಟೀಲ್ ರವರು ಇರತಕ್ಕಂಥದ್ದು ಮತ್ತು ಶಿವಾನಂದ ಪಾಟೀಲ್ ರವರ ಹೆಸರು ಕೂಡ ಸೇರ್ಪಡೆ ಆಗಿರುವಂತದ್ದು. ಒಟ್ಟಾರೆ ಇಲ್ಲಿ ಅಲ್ಪಸಂಖ್ಯಾತರು ಕೂಡ ಇಲ್ಲಿ ಅವಕಾಶವನ್ನು ಈ ಬಾರಿ ಮತ್ತೆ ಕೊಟ್ಟರು. ಈಗಾಗಲೇ ಜಮೀರ್ ಅಹಮದ್ ಖಾನ್ ರವರು ಇರುವಂತದ್ದು ಮತ್ತು ಈಗಾಗಲೇ ಸ್ಪೀಕರ್ ಆಗಿ ಯು ಟಿ ಖಾದರ್ ಈಗಾಗಲೇ ನೇಮಕ ಆಗಿರುವಂತದ್ದು. ಇದರ ಬೆನ್ನಲ್ಲೇ ಬೀದರ್ನ ರಹೀಂ ಖಾನ್ ರವರಿಗೆ ಅವಕಾಶವನ್ನು ಕೊಡಲಾಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 5 ಹೆಚ್ಚು ಸಚಿವರು ಇರ್ತಾರೆ ಅಂತ ಹೇಳಿದ್ರು. ಅದೇ ರೀತಿ 5 ಹೆಚ್ಚು ಸಚಿವರಾಗಲಿಕ್ಕೆ ಅವಕಾಶವನ್ನು ಕೊಟ್ಟಿರುವಂತದ್ದು. ಇನ್ನ ಬಿ ಕೆ ಹರಿಪ್ರಸಾದ್ ಮತ್ತು ಮಧು ಬಂಗಾರಪ್ಪ ನಡುವೆ ಎಲ್ಲೊಂದು ಕಡೆ ಇಬ್ಬರಲ್ಲಿ ಒಬ್ಬರನ್ನ ಮಾಡಬೇಕಂತೇಳಿ ಚರ್ಚೆ ಆಗ್ತಿತ್ತು. ಆದ್ರೆ ಹರಿಪ್ರಸಾದ್ ನೇಮಕ ಆಗಲೇಬೇಕು, ಅವ್ರನ್ನ ಸಚಿವರಾಗಿ ಮಾಡಲೇಬೇಕಂತೇಳಿ ಡಿ ಕೆ ಶಿವಕುಮಾರ್ ಒತ್ತಡ ಕೂಡ ಏರಿದ್ರು. ಆದ್ರೆ ಶಿವಮೊಗ್ಗ ಜಿಲ್ಲೆ ಕೋಟಾದಿಂದ ಮಧು ಬಂಗಾರಪ್ಪನವರಿಗೆ ಕೊಟ್ಟರೆ ಆದ್ರೆ ಇಬ್ಬರಿಗೆ ಈಡಿಗ ಸಮುದಾಯಕ್ಕೆ ಎಷ್ಟು ಮಟ್ಟಿಗೆ ಅಗತ್ಯತೆ ಇದೆ ಅನ್ನೋದೇಳಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ರು. ಜೊತೆಗೆ ಭಟ್ಕಳದ ಮಾಂಕಳ ಸುಬ್ಬ ವೈದ್ಯವರಿಗೆ ಕೂಡ ಅವಕಾಶವನ್ನು ಕೊಟ್ಟಿರುವಂತದ್ದು. ಅವರು ಮೊಗವೀರ ಸಮುದಾಯಕ್ಕೆ ಸೇರಿದಂತವರು. ಆದ್ರೆ ಈ ಬಾರಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇವಲ 2 ಸ್ಥಾನಗಳನ್ನು ಮಾತ್ರ ಗೆದ್ದಿರುವಂತದ್ದು. ಒಂದು ಯು ಟಿ ಖಾದರ್ ಮತ್ತು ಇನ್ನೊಂದು ಅಶೋಕ್ ಕುಮಾರ್ ರೈ, ಪುತ್ತೂರ್ನ ಅಶೋಕ್ ಕುಮಾರ್ ರೈ ಗೆದ್ದಿರುವಂತದ್ದು. ಆದ್ರೆ ಈ ಬಾರಿ ಏನು ಉಡುಪಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಈಡಿಗ ಸಮುದಾಯ ಅಷ್ಟೊಂದು ಕಾಂಗ್ರೆಸ್ ಪಕ್ಷದ ಕೈ ಹಿಡಿದಿಲ್ಲ ಎಂಬ ಮಾತು ಕೂಡ ಕೇಳಿ ಬಂದಿರುವಂತ. ಹಾಗಾಗಿ ಮಧು ಬಂಗಾರಪ್ಪನ ಒಬ್ಬರಿಗೆ ಅವಕಾಶವನ್ನು ಕೊಟ್ಟರೆ ಇನ್ನು ಮೊಗವೀರ ಸಮುದಾಯದವರು ಇರತಕ್ಕಂತ ಮಂಕಳ ಸುಬ್ಬ ವೈದ್ಯರು ಕೊಟ್ಟಿದೆ. ಹಾಗಾಗಿ ಹರಿಪ್ರಸಾದ್ಗೆ ಬೇಡ ಅಂತ ಹೇಳಿ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನ ವಾಲ್ಮೀಕಿ ಸಮುದಾಯದವರಿಗೆ ಈಗಾಗಲೇ ಸತೀಶ್ ಜಾರಕಿಹೊಳಿ ಇರತಕ್ಕಂಥದ್ದು. ಇದರ ಬೆನ್ನಲ್ಲಿ ಈಗ ಇಬ್ಬರಿಗೆ ಅವಕಾಶವನ್ನು ಕೊಟ್ಟಿರುವಂತದ್ದು. ಬಳ್ಳಾರಿ ಗ್ರಾಮೀಣ ಭಾಗದ ಶಾಸಕರಾಗಿರ್ತಕ್ಕಂಥ ಬಿ ಶ್ರೀರಾಮ್ರವರನ್ನು ಸೋಲಿಸಿದಂಥ ನಾಗೇಂದ್ರ ಅವರಿಗೆ ಅವಕಾಶವನ್ನು ಕೊಡಲಾಗಿದೆ. ಇನ್ನು ಮಧುಗಿರಿಯ ಕೆ ಎನ್ ರಾಜನ್ರವರು ಕೂಡ ಮಂತ್ರಿಗಿರಿ ಬೇಡ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಪಟ್ಟಿಡಿದ್ರು. ಆದರೆ ಮಧುಗಿರಿ ರಾಜನ್ರವರು ಎಲ್ಲೊಂದು ಕಡೆ ಜನರಲ್ ಕಾನ್ಸ್ಟಿಟ್ಯುನ್ಸಿಯಲ್ಲಿ ಕೂಡ 60,000 ಹೆಚ್ಚು ಒಕ್ಕಲಿಗಿರತಕ್ಕಂಥ ಕ್ಷೇತ್ರದಲ್ಲಿ ಗೆದ್ದಿರುವಂಥವ್ರು. ಹಾಗಾಗಿ ಅವರು ಜನಪ್ರಿಯ ನಾಯಕರು ಒಂದು ಅವಕಾಶವನ್ನು ಕೊಡಬೇಕೆಂಬ ಕಾರಣಕ್ಕಾಗಿ ಕೆ ಎನ್ ರಾಜನ್ ಹೆಸರು ಕೂಡ ಅಂತಿಮಗೊಂಡಿದೆ ಅಂತ ಹೇಳಲಾಗ್ತದೆ. ಇನ್ನು ನಿರೀಕ್ಷೆಯಂತೆ ಎಸ್ ಎಸ್ ಮಲ್ಲಿಕಾರ್ಜುನ್
ಮಲ್ಲಿಕಾರ್ಜುನ ಖರ್ಗೆ ಎಸ್ಎಸ್ ಮಲ್ಲಿಕಾರ್ಜುನರವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್, ಭೈರತಿ ಸುರೇಶ್, ಅದೇ ರೀತಿ ಪುಟ್ಟರಂಗ ಶೆಟ್ಟಿ, ಕೃಷ್ಣ ಬೈರೇಗೌಡರು, ಚಿಂತಾಮಣಿಯ ಡಾಕ್ಟರ್ ಸುಧಾಕರ್, ಜೊತೆಗೆ ಮಧು ಬಂಗಾರಪ್ಪ, ಸಂತೋಷ್ ಲಾಡ್ ಮರಾಠಕೋಟದಿಂದ ಅವರನ್ನ ನೇಮಕ ಮಾಡಿರುವಂತದ್ದು. ಇನ್ನು ಭೋವಿ ಸಮುದಾಯಕ್ಕೆ ಸೇರಿದಂತಹ ಶಿವರಾಜ್ ತಂಗಡಗಿ ಮತ್ತು ಲಂಬಾಣಿ ಸಮುದಾಯದಿಂದ ಗೆದ್ದಿರ್ತಕ್ಕಂಥ ಒಬ್ಬರೇ ಶಾಸಕರು ಅಂತ ಹೇಳಿದ್ರೆ ಅದು ಹಾವೇರಿಯ ರುದ್ರಪ್ಪ ಲಂಬಾಣಿ ಅವರು, ಅವರ ಹೆಸರು ಕೂಡ ಫೈನಲ್ ಆಗಿದೆ ಅಂತ ಹೇಳಲಾಗ್ತದೆ. ಇನ್ನು ಪ್ರಮುಖವಾಗಿ ಇಲ್ಲಿ ಚರ್ಚೆ ಆಗ್ತಿರುವಂತದ್ದು ಅಂತ ಹೇಳಿದ್ರೆ ಇಲ್ಲಿ ರಾಯಚೂರಿನ ಮಾಜಿ MLC ಆಗಿರ್ತಕ್ಕಂಥ ಬೋಸರಾಜ್ ರವರು, ಬೋಸರಾಜ್ ಅವರ ಹೆಸರು ಈಗ ಇಲ್ಲಿ ಸೇರ್ಪಡೆ ಆಗಿರುವಂತ. ಆದ್ರೆ ಬೋಸರಾಜ್ ಅವರನ್ನ ಎಲ್ಲೊಂದ್ ಕಡೆ ಮಂತ್ರಿ ಮಾಡಿದ್ರೆ ಅವ್ರನ್ನ ಮತ್ತೆ MLC ಮಾಡಬೇಕಾಗುತ್ತೆ. ಹಾಗಾಗಿ ಎಲ್ಲೊಂದ್ ಕಡೆ ಇಲ್ಲೂ ಕೂಡ ಒಂದಷ್ಟು ರಾಜಕೀಯ ಲೆಕ್ಕಾಚಾರಗಳು ಈಗ ಹುಟ್ಟಿಕೊಂಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮೇಲ್ಮನೆಯಿಂದ BK ಹರಿಪ್ರಸಾದ್ ಮತ್ತು ಪ್ರಕಾಶ್ ಹುಕ್ಕೇರಿ, ಸಲೀಂ ಅಹಮದ್ ಕೂಡ ಆಲಿ MLC ಪ್ರಯತ್ನವನ್ನು ಮಾಡ್ತಾರೆ. ಆದ್ರೆ ಆಲಿ MLC ಅವರ ಹೆಸರುಗಳು ಕಾಣ್ತಾ ಇಲ್ಲ. ಹಾಗಾಗಿ ಮಾಜಿ MLC ಆಗಿರ್ತಕ್ಕಂಥ ಬೋಸರಾಜ್ ಅವರಿಗೆ ಕೊಟ್ಟಿದ್ರೆ ಹಿಂದೆ ಎಲ್ಲೊಂದ್ ಕಡೆ ಸಿದ್ದರಾಮಯ್ಯನವರು ಇದ್ದಾರಾ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಇದ್ದಾರಾ, DK ಶಿವಕುಮಾರ್ ಇದ್ದಾರಾ ಅಂತ ಕೂಡ ಕಾದ್ ನೋಡಬೇಕಾಗಿದೆ. ಒಟ್ಟಿನಲ್ಲಿ 24 ಜನರ ಹೆಸರು ಈಗ ನಮಗೆ ನ್ಯೂಸ್ 18 ಕನ್ನಡಕ್ಕೆ ಸಂಭವನೀಯ ಹೆಸರುಗಳೀಗ ಸಿಕ್ಕಿರುವಂತದ್ದು. ಕೊನೆ ಹಂತದ ಸಭೆಯಲ್ಲಿ ಇಲ್ಲಿ ಬಹುತೇಕ 22 ಹೆಸರಿಂದ ಅಂತಿಮ ಆಗಲಿದೆ. ಒಂದು ಅಥವಾ ಎರಡು ಚೇಂಜಸ್ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಶ್ರುತಿ, ಓಕೆ ಪಟೇಲ್, ಥ್ಯಾಂಕ್ ಯು ತಮ್ಮಲ್ಲ ಕಂಪ್ಲೀಟ್ ಮಾಹಿತಿಗೋಸ್ಕರ. ಸೊ ಇನ್ನು ಹಾಗಾದ್ರೆ ಯಾವ ಸಮುದಾಯಕ್ಕೆ ಎಷ್ಟೆಷ್ಟು ಖಾತೆಗಳು ಸಿಕ್ಕಿದೆ ಅಂತ ಕೂಡ ನೋಡ್ಬಿಡೋಣ. ಹಾಗಾದ್ರೆ ಯಾಕಂದ್ರೆ ನಮ್ಮಲ್ಲಿ ಎಲೆಕ್ಷನ್ ನಡೆಯೋದೇ ಒಂದ್ ರೀತಿ ಜಾತಿ ಮೇಲೆ, ಜಾತಿ ಆಧಾರದ ಮೇಲೆಗೆ ಸಾಕಷ್ಟು ಟಿಕೆಟ್ ಹಂಚಿಕೆಯಿಂದ ಹಿಡಿದು ಈಗ ಸಚಿವ ಸ್ಥಾನವನ್ನ ಕೊಡೋ ಮಟ್ಟಿಗೂ ಕೂಡ ಹೋಗಿರೋದು ಜಾತಿ ತನ್ನ ಪ್ರಾಬಲ್ಯವನ್ನ ಬೀರ್ತಾ ಇರೋದು ಗೊತ್ತಾಗುತ್ತೆ. ಹಾಗಾದ್ರೆ ಸೊ ಯಾವ್ಯಾವ ರೀತಿಯಾಗಿ ಜಾತಿ ಲೆಕ್ಕಾಚಾರಗಳು ಅನ್ನೋದನ್ನ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ಬಿಡ್ತೀವಿ. ಲಿಂಗಾಯತರು ಸೊ ಪ್ರಬಲ ಸಂಖ್ಯೆಯಲ್ಲಿ ಈ ಬಾರಿ ಲಿಂಗಾಯತ ವೋಟ್ಗಳು ಕಾಂಗ್ರೆಸ್ಗೆ ಬಿದ್ದಿರೋದ್ರಿಂದ ಬಹುಮತವನ್ನ ಸಾಧಿಸಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿ ವಿಪಕ್ಷಗಳು ಕೂಡ ಹೇಳ್ತಾ ಇರೋದು. ಮತ್ತೊಂದ್ ಕಡೆಗೆ ಕಾಂಗ್ರೆಸ್ ಈ ಸರಾಗವಾಗಿ ಬಹುಮತವನ್ನ ಸಾಧಿಸಲಿಕ್ಕೆ ಲಿಂಗಾಯತ ಮತಗಳು ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ಗೆ ವರದಾನ ಆಗಿದೆ. ಹಾಗಾದ್ರೆ ಲಿಂಗಾಯತ ಕೋಟಾದಡಿಯಲ್ಲಿ ಯಾರ್ಯಾರೆಲ್ಲ ಬರ್ತಾರೆ, ಹಾಗಾದ್ರೆ ಯಾರ್ಯಾರಿಗೆಲ್ಲ ಸಿಗತ್ತೆ ಖಾತೆಗಳು ಅಂತ ಈಗಾಗಲೇ ಬಬಲೇಶ್ವರದ MB ಪಾಟೀಲ್ ಅವರು ಈಗಾಗಲೇ ಪ್ರಮಾಣ ವಚನವನ್ನು ಕೂಡ ಸ್ವೀಕಾರ ಮಾಡಿಬಿಟ್ಟಿದ್ದಾರೆ. ಇವರು ಕೂಡ ಲಿಂಗಾಯತ ಸಮುದಾಯದವರು. ಮತ್ತೊಂದ್ ಕಡೆಗೆ ಭಾಲ್ಕಿಯಿಂದ ಈಶ್ವರ್ ಖಂಡ್ರೆ ಅವರಿದ್ದಾರಲ್ಲ, ಅವರು ಕೂಡ ಲಿಂಗಾಯತ ಕೋಟಾದಡಿಯಲ್ಲಿ ಅವ್ರಿಗೂ ಕೂಡ ಸ್ಥಾನ ಸಿಗುವಂತಹ ಸಾಧ್ಯತೆಗಳು. ಈಗಾಗಲೇ ಬೆಳಗಾವಿ ಗ್ರಾಮೀಣದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರ ಹೆಸರು ಆಲ್ಮೋಸ್ಟ್ ಫೈನಲ್ ಆಗಿದೆ ಅನ್ನೋ ಒಂದು ವಿಚಾರಗಳು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಪ್ರಮುಖವಾಗಿ ಬಸವನ ಬಾಗೇವಾಡಿಯ ಶಿವಾನಂದ ಪಾಟೀಲ್ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಸೊ ಹಿರಿಯ ಶಾಸಕರು ಕೂಡ ಹೌದು, ಹಾಗಾಗಿ ಅವರಿಗೆ ಈ ಬಾರಿ ಮಂತ್ರಿ ಪಟ್ಟವನ್ನ ಕೊಡಲೇಬೇಕು ಅಂತ ಹೇಳಿ ಅವರು ಕೂಡ ಲಾಬಿಯನ್ನ ಮಾಡ್ತಾ ಇದ್ರು. ಇನ್ನು ಮತ್ತೊಂದ್ ಕಡೆಗೆ ಶಹಾಪುರದ ಶರಣಬಸಪ್ಪ ದರ್ಶನಾಪುರ ಅಂತ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಬಿಟ್ಟ ಕೊನೆ ಮೊಮೆಂಟ್ ನಲ್ಲಿ ಇವರ ಬದಲಾಗಿ ಲಕ್ಷ್ಮಣ್ ಸವದಿ ಅವರಿಗೂ ಕೂಡ ಕೊಡಬಹುದು, ಯಾಕಂದ್ರೆ ಅವರು ಕೂಡ ಲಿಂಗಾಯತ ಸಮುದಾಯದವರು ಇರೋದ್ರಿಂದ ಶರಣಬಸಪ್ಪ ದರ್ಶನಾಪುರ ಅವರಿಗೆ ಒಂದು ವೇಳೆ ಸ್ಥಾನ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಲಕ್ಷ್ಮಣ್ ಸವದಿ ಅವರಿಗೆ ಕೊಡುವಂತಹ ಸಾಧ್ಯತೆಗಳಿದೆ. ಇನ್ನು ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಸೇಡಂ ಭಾಗದ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಲಿಂಗಾಯತ ಕೋಟದಡಿಯಲ್ಲಿ ಬರೋದ್ರಿಂದ ಅವರಿಗೂ ಕೂಡ ಸಚಿವ ಸ್ಥಾನ ಸಿಗತ್ತೆ ಆಲ್ಮೋಸ್ಟ್ ಅಂತ ಹೇಳಲಾಗ್ತಾ ಇದೆ. ಸೊ ಇದೆಲ್ಲವೂ ಕೂಡ ಈಗಾಗಲೇ ಫೈನಲ್ ಆಗಿರೋದು, ಯಾವ್ಯಾವ ಕೋಟಾಗಳಿಗೆ ಎಷ್ಟೆಷ್ಟು ಸ್ಥಾನಗಳು ಸಿಗ್ತಾ ಇದೆ ಅಂತ ಹೇಳಿ ನಾವು ನಿಮ್ಗೆ ತೋರಿಸ್ತಾ ಇರೋದು ಈಗ ಸದ್ಯಕ್ಕೆ ಲಿಂಗಾಯತ ಕೋಟಾ. ಸೊ ಲಿಂಗಾಯತ ಪ್ರಾಬಲ್ಯ ದೊಡ್ಡ ಮಟ್ಟದಲ್ಲಿದ್ದು ಕಾಂಗ್ರೆಸ್ಗೆ ವರದಾನ ಆಗಿದೆ. ಹಾಗಾಗಿ ಲಿಂಗಾಯತ ಸಮುದಾಯದವರಿಗೂ ಕೂಡ ಜಾಸ್ತಿ ಸಚಿವ ಸ್ಥಾನಗಳನ್ನ ಸಿಗಬೇಕು ಅನ್ನೋ ಒತ್ತಡ ಕೂಡ ಕೇಳಿಬರ್ತಾ ಇತ್ತು. ಇನ್ನು ಪ್ರಮುಖವಾಗಿ ದಲಿತ ಕೋಟಾದ ಅಡಿಯಲ್ಲಿ ನೋಡೋದಾದ್ರೆ ಕೊರಟಗೆರೆಯ ಶಾಸಕರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗಾಗಲೇ ಅವರು ಕೂಡ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾಗಿದೆ. ಯಾಕಂದ್ರೆ ಇವ್ರನ್ನ DCM ಮಾಡಬೇಕು ಅನ್ನೋ ದೊಡ್ಡ ಮಟ್ಟದ ಕೂಗು ಕೂಡ ಕೇಳಬರ್ತಾ ಇತ್ತು. ಸೊ ಕೊನೆ ಗಳಿಗೆಯಲ್ಲಿ ಇವರಿಗೂ ಕೂಡ ಸಚಿವ ಸ್ಥಾನ ಈಗ ಆಲ್ರೆಡಿ ಸಿಕ್ಕಿದೆ. ಇನ್ನು ಪ್ರಿಯಾಂಕ್ ಖರ್ಗೆ ಅವರು ಚಿತ್ತಾಪುರ ಭಾಗದ ಶಾಸಕರು, AICC ಅಧ್ಯಕ್ಷರ ಪುತ್ರ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಈಗಾಗಲೇ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದಾಗಿದೆ ದಲಿತ ಕೋಟಾದ ಅಡಿಯಲ್ಲಿ. ಇನ್ನು ಮತ್ತೊಂದ್ ಕಡೆಗೆ ಟಿ ನರಸೀಪುರದ HC ಮಹದೇವಪ್ಪ ಅವರು ಸಿದ್ದರಾಮಯ್ಯನವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹವರು. ಸೊ ಹಾಗಾಗಿ HC ಮಹದೇವಪ್ಪ ಅವರಿಗೆ ದಲಿತ ಕೋಟಾದ ಅಡಿಯಲ್ಲಿ ಸಚಿವ ಸ್ಥಾನ ಸಿಗುವಂತಹ ಸಾಧ್ಯತೆಗಳಿದೆ. ಇನ್ನು ಮುಧೋಳದ RB ತಿಮ್ಮಾಪುರ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ದಲಿತ ಕೋಟಾದಲ್ಲಿ ನಮಗೂ ಕೂಡ ಸ್ಥಾನಮಾನಗಳು ಸಿಗಬೇಕು, ನಮ್ಮ ಪ್ರಾಬಲ್ಯ ಕೂಡ ದೊಡ್ಡ ಮಟ್ಟದಲ್ಲಿದೆ ಈ ಬಾರಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸಲಿಕ್ಕೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮತ್ತೊಂದ್ ಕಡೆಗೆ ಶಿವರಾಜ್ ತಂಗಡಿ ಅವರು, ಸೊ ಅವರ ಹೆಸರು ಕೂಡ ಕೇಳಿಬರ್ತಾ ಇರೋದು. ಮತ್ತೊಂದ್ ಕಡೆಗೆ KH ಮುನಿಯಪ್ಪ ಅವರು ದೇವನಹಳ್ಳಿ ಭಾಗದಿಂದ ಅವರ ಹೆಸರು ಕೂಡ ಕೇಳಿಬರ್ತಾ ಇದೆ. ಯಾಕಂದ್ರೆ ದಲಿತ ಸಮುದಾಯದ ಪ್ರಮುಖ ನಾಯಕರು ಅಂತ ಹೇಳಿ ಗುರುತಿಸಿಕೊಂಡಿರುವಂತಹವರು, ಜೊತೆಗೆ ಅವರ ಪ್ರಭಾವ ಕೂಡ ದೊಡ್ಡ ಮಟ್ಟದಲ್ಲಿದೆ. ಅವರು ಕೂಡ DCM ಆಗಬೇಕು, ಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ಅವರ ಹೆಸರನ್ನ ಅವರ ಬೆಂಬಲಿಗರು ಸೂಚಿಸಿದ್ರು ಕೂಡ ನಾವು ಗಮನಿಸಿದ್ವಿ. ಸೊ ಒತ್ತಡವನ್ನ ಹಾಕುವಂತಹ ಕೆಲಸಗಳನ್ನ ಮಾಡಿದ್ದನ್ನ ಕೂಡ ನಾವು ನೋಡಿದ್ವಿ. ಸೊ ಹಾಗಾಗಿ KH ಮುನಿಯಪ್ಪ ಅವರಿಗೂ ಕೂಡ ಸಿಗುವಂತಹ ಸಾಧ್ಯತೆಗಳಿದೆ. ಇನ್ನು ಕುರುಬ ಕೋಟಾದಡಿಯಲ್ಲಿ ಪ್ರಮುಖವಾಗಿ ಕುರುಬ ಸಮುದಾಯದ ಪ್ರಮುಖ ಮಾಸ್ ಲೀಡರ್ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನವರು ಒನ್ ಅಂಡ್ ಓನ್ಲಿ. ಸೊ ಅವರಿಗೆ ಈಗಾಗಲೇ ಮುಖ್ಯಮಂತ್ರಿಯ ಪಟ್ಟ ಸಿಕ್ಕಿದೆ. ಮತ್ತೊಂದ್ ಕಡೆಗೆ ಭೈರತಿ ಸುರೇಶ್ ಅವರಿದ್ದಾರಲ್ಲ, ಸೊ ಅವರು ಕೂಡ ಕುರುಬ ಸಮುದಾಯದ ಕೋಟಾದಲ್ಲಿ ಬರ್ತಾರೆ. ಹಾಗಾಗಿ ಸಿದ್ದರಾಮಯ್ಯನವರ ಪರಮಾಪ್ತ ಅಂತ ಕೂಡ ಗುರುತಿಸಿಕೊಂಡಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ನೇರವಾಗಿ ಭೈರತಿ ಸುರೇಶ್ ಅವರ ಹೆಸರನ್ನ ಸಚಿವ ಸಂಪುಟಕ್ಕೆ ಸೂಚನೆ ಮಾಡಿದ್ದಾರೆ ಅನ್ನೋ ರೀತಿಯ ವಿಚಾರಗಳು ಕೂಡ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಹಾಗಾಗಿ ಭೈರತಿ ಸುರೇಶ್ ಅವರು, ಸೊ ಆಲ್ಮೋಸ್ಟ್ ಅವರ ಹೆಸರು ಫೈನಲ್ ಆಗಿದೆ. ಹೆಬ್ಬಾಳ ಭಾಗದ ಭೈರತಿ ಸುರೇಶ್ ಅವರು ಸಿದ್ದರಾಮಯ್ಯನವರ ಪರಮಾಪ್ತರು ಅನ್ನೋದು ಒಂದು. ಮತ್ತೊಂದು ಕಡೆಗೆ ಸೇಮ್
ಕುರುಬ ಸಮುದಾಯದವರೇ ಆಗಿರೋದ್ರಿಂದ ಕುರುಬ ಕೋಟಾದಡಿಯಲ್ಲಿ ಈಗಾಗಲೇ ಒಬ್ಬರು ಮುಖ್ಯಮಂತ್ರಿಗಳಾಗಿದ್ದಾರೆ. ಮತ್ತೊಂದು ಕಡೆಗೆ ಭೈರತಿ ಸುರೇಶ್ ಅವರಿಗೂ ಕೂಡ ಸಚಿವ ಸ್ಥಾನ ಫಿಕ್ಸ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದು ಕುರುಬ ಕೋಟಾದ. ಸೋ ಹಾಗಾಗಿ ಇನ್ನು ಕೂಡ ಸಾಕಷ್ಟು ರೀತಿಯಾದಂತ ಕೋಟಾದ ಅಡಿಯಲ್ಲಿ ಈಗ ಇನ್ನು ಕೂಡ ಒಕ್ಕಲಿಗ ಕೋಟಾ ಬರುತ್ತೆ. ಇನ್ನ ಯಾವ ಯಾವ ಕೋಟಾಗಳ ಅಡಿಯಲ್ಲಿ ಇನ್ನ ಯಾವ ಯಾವ ಸಮುದಾಯಗಳಿಗೆ ಹಾಗಾದ್ರೆ ಈ ಬಾರಿ ಮಣೆ ಹಾಕಲಾಗಿದೆ ಸಚಿವ ಸಂಪುಟದಲ್ಲಿ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದು ಬಾಕಿ ಇದೆ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ವೆಲ್ಕಮ್ ಬ್ಯಾಕ್. ಆರ್ಎಸ್ಎಸ್ ಭಜರಂಗ ದಳವನ್ನ ಬ್ಯಾನ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಧಮ್ಮಿದ್ರೆ ಬ್ಯಾನ್ ಮಾಡ್ಲಿ ಅಂತ ಹೇಳಿ ಬಿಜೆಪಿ ಸವಾಲನ್ನು ಹಾಕಿದೆ. ನಿಮ್ಮಪ್ಪ ಅಜ್ಜಿ ಮುತ್ತಾತನ ಕೈನಲ್ಲೇ ಆಗ್ಲಿಲ್ಲ, ಬ್ಯಾನ್ ಮಾಡಿದ 3 ತಿಂಗಳಿಗೆ ನಿಮ್ಮ ಸರ್ಕಾರ ಇರಲ್ಲ. ಕಟೀಲ್ ಅಶೋಕ್ ಸೇರಿದಂತೆ ಬಿಜೆಪಿಗರು ಸವಾಲನ್ನು ಹಾಕ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಆರ್ಎಸ್ಎಸ್ ಬಜರಂಗ ದಳ ನಿಷೇಧ ಅನ್ನತಕ್ಕಂಥ ಉಲ್ಲೇಖವನ್ನು ಮಾಡಿದ್ದಾರೆ. ಆರ್ಎಸ್ಎಸ್ ಈ ದೇಶದಲ್ಲಿ ರಾಷ್ಟ್ರಭಕ್ತಿಯನ್ನು ಕಲಿಸತಕ್ಕಂಥದ್ದು ನಾನು ಇವತ್ತು ಹೇಳ್ತೇನೆ ಖರ್ಗೆ ಅವರಿಗೆ. ಇವತ್ತು ಈ ದೇಶ ನಡೆಸೋದು ಪ್ರಧಾನಮಂತ್ರಿ, ಆರ್ಎಸ್ಎಸ್ ಸ್ವಯಂ ಸೇವಕ, ಈ ದೇಶದ ಕೇಂದ್ರದಲ್ಲಿರ್ತಕ್ಕಂಥವರೆಲ್ಲರೂ ಆರ್ಎಸ್ಎಸ್ ಸ್ವಯಂ ಸೇವಕರು, ನಾವೆಲ್ಲರೂ ಸ್ವಯಂ ಸೇವಕರು. ನೆಹರು ಆರ್ಎಸ್ಎಸ್ ನಿಷೇಧಕ್ಕೆ ಕೈ ಹಾಕಿದ್ರು, ಕೈ ಸುಟ್ಕೊಂಡಿದ್ದಾರೆ. ಇಂದಿರಾ ಗಾಂಧಿ ಅವರು ಆರ್ಎಸ್ಎಸ್ ನಿಷೇಧಕ್ಕೆ ಕೈ ಹಾಕಿದ್ರು, ಕೈ ಸುಟ್ಕೊಂಡಿದ್ದಾರೆ. ನರಸಿಂಹ ಸರ್ಕಾರ ಇದ್ದಾಗಲೂ ಆರ್ಎಸ್ಎಸ್ಗೆ ನಿಷೇಧ ಹೇರ್ತಕ್ಕಂಥ ಕೆಲಸವನ್ನ ಯಾವಾಗ ಕಾಂಗ್ರೆಸ್ ಸರ್ಕಾರ ನಿಷೇಧ ಹೇರಿದೆ ಮತ್ತೆ ಆ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ. ಆರ್ಎಸ್ಎಸ್ ಬ್ಯಾನ್ ಮಾಡ್ತೀರಿ ಅಂತ ನಾನು ಕಾಂಗ್ರೆಸ್ ಅವರನ್ನು ಕೇಳಕ್ ಹೇಳ್ತೀನಿ. ಅಲ್ಲ ರೀ, ನೀವು ಬ್ಯಾನ್ ಮಾಡೋದೇನು? ನಿಮ್ಮ ಅಪ್ಪನ ಕೈಲೇ ಆಗ್ಲಿಲ್ಲ, ನಿಮ್ಮ ಅಜ್ಜಿ ಕೈಲೇ ಆಗ್ಲಿಲ್ಲ, ನಿಮ್ಮ ಮುತ್ತಾತನ ಕೈಲೇ ಮಾಡಕ್ಕಾಗಿಲ್ಲ, ನೀವೇನ್ರಿ ಮಾಡ್ತೀರಾ? ಅವ್ರಿಗೆಲ್ಲ ಮೆಜಾರಿಟಿ ಇತ್ತು ಪಾರ್ಲಿಮೆಂಟಲ್ಲಿ, ಮೆಜಾರಿಟಿ ಇತ್ತು, 15-20 ಸರ್ಕಾರಗಳಿತ್ತು. ಆಗಲೇ ನೀವೇನು ಬೇಳೆ ಬೇಯಕ್ಕಾಗಿಲ್ಲ. ಈಗೆಲ್ಲ ಕಿತ್ತೋತಾ ಐತೆ, ಸರ್ಕಾರಗಳೆಲ್ಲ ಕಿತ್ತು ನೆಗೆದು ನೆಲ್ಲಿಕಾಯಿ ಹೋಗ್ತಾ ಇದೆ ಎಲ್ಲ ಸರ್ಕಾರ ದೇಶದಲ್ಲಿ. ಈಗ ನೀವೇನ್ ಮಾಡಕ್ಕಾಗ್ತೀರಾ? ಇನ್ನಷ್ಟು ಮಾಹಿತಿ ಮತ್ತೊಂದು ಬ್ರೇಕ್ ಆದ್ಮೇಲೆ. ವೆಲ್ಕಮ್ ಬ್ಯಾಕ್. ಕಾಂಗ್ರೆಸ್ ಗ್ಯಾರಂಟಿ ಘೋಷಣೆಗಳೇ ಇದೀಗ ಬಿಜೆಪಿಗೆ ಅಸ್ತ್ರ ಆಗಿದೆ. ಗ್ಯಾರಂಟಿ ಘೋಷಣೆ ವಿಳಂಬ ಆಗ್ತಾ ಇರೋದಕ್ಕೆ ವಿಪಕ್ಷ ಮುಗಿಬಿದ್ದಿದೆ. ಕಾಂಗ್ರೆಸ್ನ ವಿರುದ್ಧ ಇದೀಗ ಆರ್ ಅಶೋಕ್ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಿದ್ದರಾಮಯ್ಯ ಅವರು ಕರೆಂಟ್ ಬಿಲ್ ಕಟ್ಟಬೇಡಿ ಅಂದ್ರು, ಆದರೆ ಫ್ರೀ ಕರೆಂಟ್ ಬಗ್ಗೆ ಯಾವುದೇ ನಿರ್ಧಾರ ಮಾಡಿಲ್ಲ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಯಾವಾಗಿಂದ ಅನ್ನೋ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮಾವನ ಮನೆಗೆ ಹೋಗೋದಕ್ಕೆ ಫ್ರೀ ಅಂದ್ರಿ, ಅತ್ತೆ ಮನೆಗೆ ಹೋಗೋದಕ್ಕೆ ಫ್ರೀ ಅಂದ್ರಿ ಯಾವಾಗ ಅನ್ನೋ ಪ್ರಶ್ನೆ ಕೇಳಿದ್ದಾರೆ ಆರ್ ಅಶೋಕ್. ಈ ಸರ್ಕಾರ ಡಬಲ್ ಸ್ಟೇರಿಂಗ್ ಸರ್ಕಾರ. ಆ ಗ್ಯಾರಂಟಿಗಳನ್ನ ಈಡೇರಿಸುವಂತಹ ಕೆಲಸವನ್ನ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ ಡಬಲ್ ಸ್ಟೇರಿಂಗ್ ಸರ್ಕಾರ ಮಾಡದೇ ಇರುವಂತದ್ದು ಈ ರಾಜ್ಯದ ಜನಗಳಿಗೆ ಮಾಡಿದಂತ ದೊಡ್ಡ ಅಪಮಾನ. ಸರ್ಕಾರ ಬಂದು 24 ಗಂಟೆ ಹೋಗಿ 240 ಗಂಟೆ ಮೇಲೆ ಆಗೋಯ್ತು, ಇನ್ನೂ ಮೀನಾ ವೇಷ ಎಣಿಸ್ತಾ ಇದ್ದಾರೆ. ಅವಾಗ ದಾರೆಗೆ ಹೋಗೋರ್ಗೆಲ್ಲ ನೀವು ಗ್ಯಾರಂಟಿ ಕಾರ್ಡ್ ಕೊಟ್ಟು ಈಗ ಅವ್ರನ್ನೆಲ್ಲ ಅಪಮಾನ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಕಾಂಗ್ರೆಸ್ ಅವ್ರಿಗೆ? ನಾನು ಸಿದ್ದರಾಮಯ್ಯನವರು ಹೇಳಿದ್ದನ್ನ ನಾನು ನೋಡಿದ್ದೀನಿ. ಇವತ್ತು ನಾನು ಕಟ್ಟಲ್ಲ, ಸಿದ್ದರಾಮಯ್ಯನವರು ಅವ್ರ ಇನ್ಕಮ್ ಟ್ಯಾಕ್ಸ್ ಹೋಲ್ಡ್ರು, ಬಿಪಿಎಲ್ ಅಲ್ಲ ಅವರು. ನಾನು ಕಟ್ಟಲ್ಲ. ಏ ಬಸವರಾಜ ನೀನು ಕಟ್ಟಂಗಿಲ್ಲ, ಏ ಮದೇವಪ್ಪ ನೀನು ಕಟ್ಟಂಗಿಲ್ಲ, ಏ ತಿಮ್ಮ ನೀನು ಕಟ್ಟಂಗಿಲ್ಲ, ಏ ನಂಜ ನೀನು ಕಟ್ಟಂಗಿಲ್ಲ. ಯಾರು ಕಟ್ಟಬೇಡಿ, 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 ಇದು ಸಿದ್ದರಾಮಯ್ಯನವರು ಹೇಳಿರೋದು. ಮಹಿಳೆಯರಿಗೆ ಉಚಿತ ಬಸ್ ಪಾಸ್, ಬಸ್ ಪಾಸ್ ಅಲ್ಲ ಬಸ್ ಪ್ರಯಾಣ. ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಏನ್ ಹೇಳಿದ್ದಾರೆ ಅಂದ್ರೆ ಕೇಳಿಸ್ಕೊಳ್ಳಿ, ಮಾವನ ಮನೆಗೆ ಹೋಗೋರಿಗೆ ಬಸ್ ಫ್ರೀ, ಹೆಣ್ಮಕ್ಳು ಸೊಸೆ ಕರ್ಕೊಂಡ್ ಬರಕ್ಕೆ ಅತ್ತೆ ಹೋದ್ರೆ ಫ್ರೀ, ದೇವಸ್ಥಾನಕ್ಕೆ ಹೋದ್ರೆ ಫ್ರೀ. ಡಿ ಕೆ ಶಿವಕುಮಾರ್ ಅವರು ಹೇಳಿರೋದು KSRTC ಬಸ್ ಅಲ್ಲಿ ಯಾರು ಕೂಡ ಮಹಿಳೆಯರು ಟಿಕೆಟ್ ತಗೊಳಂಗಿಲ್ಲ. ಇದಿಷ್ಟೇ ಇವರಿಗಿನ ಪ್ರಮುಖ ಸುದ್ದಿ ನೋಡ್ತಾ ಇದ್ದೀವಿ. ನ್ಯೂಸ್ 18 ಜಾಲ ನಮ್ಮದು, ಬಲ ನಿಮ್ಮದು.